ಅವ್ರಿಗೂ ಸಹ ಇದರ ಗಮನಕ್ಕೆ ತಂದಿದ್ದೀವಿ ಅಂದರೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಇದರ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರುವಂತಹ ಶಿವರಾಜ್ ತಂಗಡಿಗೆ ಅವ್ರಿಗೂ ಸಹ ಒಂದು ರೆಪ್ರೆಸೆಂಟೇಷನ್ ಅನ್ನು ಕೊಟ್ಟಿದ್ದೀವಿ. ಅದು ಇಷ್ಟೊತ್ತಿಗೆ ಈಗಾಗಲೇ ಅವರು ತೀರ್ಮಾನವನ್ನು ತಗೋಬೇಕಾಗಿತ್ತು, ಯಾಕಂದರೆ ಈಗ ಆಲ್ರೆಡಿ ನವಂಬರ್ ಬರೋದಕ್ಕೆ ಇನ್ನು ಎರಡೆರಡು ದಿನ ಇರೋದ್ರಿಂದ ಇವ್ರು ಯಾವುದಾದ್ರೂ ಒಂದು ತೀರ್ಮಾನ ತಗೊಂಡು ನವಂಬರ್ 1ರಂದೇ ಆ ಒಂದು ನಮ್ಮ ಕನ್ನಡ ಧ್ವಜವನ್ನು ಲೀಗಲ್ ಆಗಿ ಶಾಸನಾತ್ಮಕವಾಗಿ ಹಾರಿಸುವಂತೆ ನಾವೊಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ಅದಕ್ಕೆ ಇದಕ್ಕೆ ಎಲ್ಲರ ಸಹಕಾರವೂ ಅವಶ್ಯಕವಾಗಿದೆ. ಯಾಕಂತೇಳಿದ್ರೆ ಇದು ಕನ್ನಡಿಗರ ಒಂದು ಸೆಂಟಿಮೆಂಟ್, ಇದು ಎಲ್ಲೇ ಹೋಗಲಿ ಒಂದು ಗುರುತಿಸಿಕೊಳ್ಳುವಿಕೆ. ಈಗ ನಾವೆಲ್ಲಾದರೂ ಹೋದಾಗ ಯಾವ ಅಂದರೆ ಕರ್ನಾಟಕ, ಯಾವ ರಾಜ್ಯ ಅಂದರೆ ಕರ್ನಾಟಕ ಅಂತ ಹೆಮ್ಮೆಯಿಂದ ಹೇಳ್ಕೊಡ್ತೀವಿ. ಅದೇ ಥರ ನಮ್ಮದೇ ಆದಂಥ ಒಂದು ಗುರುತಿಸುವಿಕೆ ನಮಗಿರಬೇಕು. ಅದಕ್ಕಾಗಿ ಯಾವುದೋ ಒಂದು ಧ್ವಜ, ಕಾನೂನಾತ್ಮಕವಲ್ಲದ ಧ್ವಜವನ್ನು ಹಾರಿಸುವ ಬದಲು ಕಾನೂನಾತ್ಮಕವಾಗಿ ಇರುವಂಥ ಧ್ವಜವನ್ನು ಹಾರಿಸಿದ್ರೆ ಅದು ನಮ್ಮ ಒಂದು ಕರ್ನಾಟಕಕ್ಕೂ ಒಂದು ಐಡೆಂಟಿಟಿ ಸಿಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ.